ಸೀಂತ ಬ್ಲಡ್ ಬರ್ತಾ ಇದೆ ಅಂದ್ರೆ, ಉರಿತಾ ಇದೆ ಅಂದ್ರೆ, ತಲೆಯೆಲ್ಲ ಉರಿತಾ ಇದೆ ಅಂದ್ರೆ ಪಿತ್ತಜನ್ಯವಾಗಿ ಅದು ಸೀನ್ ಬರ್ತಾ ಇದೆ. ಎದೆಯೆಲ್ಲ ಭಾರ, ತಲೆಯೆಲ್ಲ ಭಾರ, ಕಣ್ಣೆಲ್ಲ ಭಾರ ಭಾರ ಅನಿಸ್ತಾ ಇರ್ತದೆ. ಎಷ್ಟೇ ಸೀನ್ ಇದ್ರೂ ಕೂಡ ಅದು ಕಫಜನ್ಯವಾಗಿ ಬಂದಿರೋದು. ಜಲನೀತಿ ಅಂತ ಮಾಡ್ಬೇಕು. ಅದನ್ನ ಗುರುಗಳ ಮಾರ್ಗದರ್ಶನದಲ್ಲಿ ಜಲನೀತಿ, ಈ ಕಡೆ ಮೂಗಲ್ ನೀರ್ ಹಾಕಿ ಈ ಕಡೆ ಮೂಗಲ್ ತೆಗೆದು. ವಾತಜನ್ಯವಾಗಿ ಬಂದಾಗ ಅಂತವ್ರು ಏನ್ ಮಾಡ್ಬೋದು ಅಂದ್ರೆ, ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಮುಗ್ಗಿ ಹಾಕ್ಬೇಕು. ನಾಟ್ಯೇಶ್ವರ ತುಪ್ಪ ಹಾಕಿದ್ರೆ ಒಳ್ಳೇದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ, ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಈ ಸೀನ್ ಬರೋದು, ಬೆಳಗ್ಗೆದ್ದು ಚಳಿಗಾಲದಲ್ಲಿ ತುಂಬಾ ಸೀನ್ ಬರ್ತದೆ ಕೆಲವರಿಗೆ. ಆ ಸೀನಿ ಕೆಲವು ಸಂದರ್ಭದಲ್ಲಿ ಕೆಲವರಿಗೆ ಹೃದಯಾಘಾತ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಆಮೇಲೆ ಗಂಟ್ಲಿಗೆ ಸಮಸ್ಯೆಗಳಾಗ್ತವೆ, ಥೈರಾಯ್ಡ್ ಬರ್ತದೆ, ಗೈಟರ್ ಆಗುತ್ತೆ, ಮತ್ತೆ ಅದರಿಂದ ಟಾನ್ಸಿಲಿಟಿಸ್ ಸಮಸ್ಯೆ ಹೆಚ್ಚಾಗುತ್ತೆ, ಮೆದುಳಿನ ತೊಂದರೆಗಳಾಗ್ತವೆ, ಮೆದುಳಿನ ನರಗಳಲ್ಲಿ ತೊಂದರೆ ಆಗುತ್ತೆ ಹೆಚ್ಚು ಸೀನದಾಗ, ಕಣ್ಣಿನ ಆರೋಗ್ಯ ಸಮಸ್ಯೆಗಳು ಬರ್ತವೆ. ಹೀಗೆ ಹಲವಾರು ಸಮಸ್ಯೆಗಳು ಈ ಕೋಲ್ಡ್ ಅಲರ್ಜಿ ಆಗಿ ಸೀನ್ ಬರ್ತದಲ್ಲ ಚಳಿಗಾಲದಲ್ಲಿ, ಅದರ ಕಾರಣದಿಂದಾಗಿನೂ ಕೂಡ ಬರ್ತವೆ. ಅದಕ್ಕೆ ಇದೊಂದು ಸಮಸ್ಯೆ. ಈ ಸಮಸ್ಯೆ ವಾತಜನ್ಯವಾಗಿ ಬಂದಿದೆಯಾ, ಪಿತ್ತಜನ್ಯವಾಗಿ ಬಂದಿದೆಯಾ, ಕಫಜನ್ಯವಾಗಿ ಬಂದಿದೆ ಅಂತ ನೋಡ್ಬೇಕು ಮೊದಲು. ಅದು ಯಾವುದರಿಂದ ಬಂದಿದೆ ಅಂತ ಅನ್ನೋದನ್ನ ಕಂಡು ಹಿಡಿದು ಅದಕ್ಕೆ ಚಿಕಿತ್ಸೆ ಮಾಡ್ಕೋಬೇಕು. ಅದು ವಾತಜನ್ಯವಾಗಿ ಪಿತ್ತಜನ್ಯವಾಗಿ ಬಂದಿದ್ರೆ ಒಂದು ಜಲನೀತಿ ಅಂತ ಮಾಡ್ಬೇಕು. ಅದನ್ನ ಗುರುಗಳ ಮಾರ್ಗದರ್ಶನದಲ್ಲಿ ಜಲನೀತಿ, ಈ ಕಡೆ ಮೂಗಲ್ ನೀರ್ ಹಾಕಿ ಈ ಕಡೆ ಮೂಗಲ್ ತೆಗೆದು. ಈ ರೀತಿ ಮಾಡಿದ್ರೆ ವಾತಜನ್ಯವಾಗಿ ಪಿತ್ತಜನ್ಯವಾಗಿ ಬರೋ ಸ್ನೀಜಿಂಗ್ ಕಮ್ಮಿ ಆಗುತ್ತೆ. ಕಫಜನ್ಯವಾಗಿ ಬಂದಾಗ ಅಂತವ್ರು ಏನ್ ಮಾಡ್ಬೇಕಂದ್ರೆ ನಸ್ಯ ಕರ್ಮವನ್ನ ಮಾಡ್ಕೊಳ್ಳೋದು. ಮುಖಕ್ಕೆ, ಎದೆಗೆ ಒಂದು ಕರ್ಪೂರಾದಿ ತೈಲ ಅಂತಿರ್ತದೆ, ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದು 10 ನಿಮಿಷ ಸ್ಟೀಮ್ ತಗೊಂಡು, ಆಮೇಲೆ ಒಂದು ಅರ್ಧ ಚಮಚ ಶುಂಠಿ ರಸದಲ್ಲಿ ಒಂದು 2 ಚಿಟಿಕೆ ಬೆಲ್ಲವನ್ನು ಹಾಕಿ ಅದನ್ನ ಕಲಿಸಿ ಮೂಗಿಗೆ ಆ ಡ್ರಾಪ್ ಹಾಕೊಂಡು ಅಂತ ಎಳೆದು ಬಿಟ್ಟಾಗ ಅದೆಲ್ಲ ಕಫದೋಷದ ಎಲ್ಲ ಅಂಶಗಳು ಕೂಡ ಸಂಪೂರ್ಣವಾಗಿ ಅಂತ ಕ್ಯಾಕರಿಸಿದಾಗ ಹೊರಗೆ ಬರ್ತದೆ. ಅದನ್ನ ಉಗಿದು ಪೂರ್ತಿಯಾಗಿ ಗಂಟ್ಲು ಮತ್ತೆ ಇಲ್ಲಿರ್ತಕ್ಕಂಥ ಕಫವನ್ನು ನಾವು ಹೊರಗೆ ಹಾಕ್ಬೋದು. ಮತ್ತೆ ಪಿತ್ತಜನ್ಯವಾಗಿ ಬಂದಾಗ ಇದೇ ಒಂದು ಏನಂದ್ರೆ ನಸ್ಯಕರ್ಮವನ್ನ ನಾವೇನ್ ಮಾಡ್ಬೇಕಂದ್ರೆ ಬರೀ ತುಪ್ಪ ಹಾಕಿ ಮಾಡ್ಕೊಳ್ಳೋದು. ಮೂಗಿನಲ್ಲಿ ಒಂದು 8 ಹನಿ ಹಸಿರಿನ ತುಪ್ಪ ಹಾಕಿ ಮಾಡಿದಾಗ ಅದೆಲ್ಲ ಕಫದ ಆವರಣಗಳು ಸ್ವಚ್ಛಾಗಿ ಹೊರಗೆ ಬರ್ತವೆ. ಅದನ್ನ ಮಾಡ್ಬೇಕು, ಕ್ಯಾಕರಿಸಿ ಅಂತ ಅದನ್ನ ಕಫ ಎಲ್ಲ ಹೊರಗೆ ಉಗಿಬೇಕು. ವಾತಜನ್ಯವಾಗಿ ಬಂದಾಗ ಅಂತವ್ರು ಏನ್ ಮಾಡ್ಬೋದು ಅಂದ್ರೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಮುಗ್ಗಿ ಹಾಕ್ಬೇಕು. ನಾಟ್ಯೇಶ್ವರ ತುಪ್ಪ ಹಾಕಿದ್ರೆ ಒಳ್ಳೇದು. ಅದರಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಈ ಏನ್ ಹಾಕ್ಬೇಕು ಅಂದ್ರೆ ಹಸಿ ಅರಿಶಿಣದ ರಸ ಹಾಕ್ಬೇಕು. ಹಸಿ ಅರಿಶಿಣದ ರಸ ಎಷ್ಟು ಹಾಕ್ಬೇಕು, ಹೇಗೆ ತಯಾರು ಮಾಡ್ಕೋಬೇಕಂದ್ರೆ ಒಂದು 100 ಗ್ರಾಮ್ ತುಪ್ಪದಲ್ಲಿ ಒಂದು 50 ಗ್ರಾಮ್ ಹಸಿ ಅರಿಶಿಣದ ರಸ ಹಾಕಿ ಅದನ್ನ ಕುದಿಸ್ಬೇಕು. ಕುದಿಸಿದಾಗ ಅದ್ರ ನೀರಿನ ಅಂಶ ಎಲ್ಲ ಹೋಗಿ ಅದು ಔಷಧಿ ತತ್ವ ಅದ್ರಲ್ಲಿ ಇರ್ತದೆ, ಅವಾಗ ಅದನ್ನ ಬಳಸೋದು. ಇದು ವಾತಜನ್ಯವಾಗಿ ಬಂದಾಗ ಅದನ್ನ ಮೂಗಿಗೆ ಡ್ರಾಪ್ ಹಾಕಿದ್ರೆ ಕಮ್ಮಿ ಆಗುತ್ತೆ ಸ್ನೀಸಿಂಗ್ ಕಂಪ್ಲೀಟ್ ಆಗಿ. ನಸ್ಯವೇ ಈ ಒಂದು ಸೀನಿನ ಸಮಸ್ಯೆಗೆ ಅತ್ಯದ್ಭುತವಾದ ಪರಿಹಾರ ಅಂತೇಳಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ, ನಸ್ಯಕರ್ಮ ಅಂತೇಳಿ. ಮತ್ತೆ ಕಷಾಯಗಳ ಸೇವನೆ ಮಾಡೋದು. ವಾತಜನ್ಯವಾಗಿ ಬಂದಿದೆ, ಪಿತ್ತಜನ್ಯವಾಗಿ ಬಂದಿದೆ, ಕಫಜನ್ಯವಾಗಿ ಬಂದಿದೆ ಅಂತ ಕಂಡುಹಿಡಿದು ಹೇಗೆಂದ್ರೆ, ವಾತಜನ್ಯವಾಗಿ ಬಂದ್ರೆ ತಲೆ ಚುಚ್ಚುತ್ತದೆ, ತಲೆಯೆಲ್ಲ ಚುಚ್ಚದಂಗ ಆಗತ್ತೆ. ಇಲ್ಲೆಲ್ಲ ಏನಾಗುತ್ತೆ, ಪಿಂಚಿಂಗ್, ಚುಚ್ಚದಂಗೆ ಮುಳ್ಳು ಚುಚ್ಚದಂಗೆ ಅನುಭವ ಆಗುತ್ತೆ. ಆಮೇಲೆ ಇಲ್ಲೆಲ್ಲ ನೋವು ಬರಕ್ ಶುರು ಆಗುತ್ತೆ, ಒತ್ತದಂಗ ಆಗುತ್ತೆ, ಚುಚ್ಚದಂಗ ಆಗುತ್ತೆ. ಒಟ್ಟಿನಲ್ಲಿ ಮುಳ್ಳು ಚುಚ್ಚದಂಗೆ ಅನುಭವ ಆಯ್ತು ಅಂದ್ರೆ ವಾತಜನ್ಯವಾಗಿ ಬಂದಿರುವ ಆ ಸೀನು. ಪಿತ್ತಜನ್ಯವಾಗಿ ಬಂದಾಗ ಏನಾಗುತ್ತಂದ್ರೆ ಅಲ್ಲಿ ಬ್ಲಡ್ ಬರ್ತದೆ ಮೂಗಿನಲ್ಲಿ. ಸೀಂತ ಬ್ಲಡ್ ಬರ್ತಾ ಇದೆ ಅಂದ್ರೆ, ಉರಿತಾ ಇದೆ ಅಂದ್ರೆ, ತಲೆಯೆಲ್ಲ ಉರಿತಾ ಇದೆ ಅಂದ್ರೆ ಪಿತ್ತಜನ್ಯವಾಗಿ ಅದು ಸೀನ್ ಬರ್ತಾ ಇದೆ. ಕಫಜನ್ಯವಾಗಿ ಬರ್ಲಿಕ್ಕೆ ಅದನ್ನ ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದ್ರೆ, ಎದೆಯೆಲ್ಲ ಭಾರ, ತಲೆಯೆಲ್ಲ ಭಾರ, ಕಣ್ಣೆಲ್ಲ ಭಾರ ಭಾರ ಅನ್ನಿಸ್ತಾ ಇರ್ತದೆ ಎಷ್ಟೇ ಸೀನ್ ಇದ್ರೂ ಕೂಡ ಅದು ಕಫಜನ್ಯವಾಗಿ ಬಂದಿರೋದು. ಹೀಗೆ ಬೇರೆ ಬೇರೆ ಒಂದು ಪ್ರಕೃತಿಯ ಕಾರಣದಿಂದ ವಿಕಾರದಿಂದ ಬರುವ ಸಮಸ್ಯೆಗಳಿಗೆ ಬೇರೆ ಬೇರೆ ನಸ್ಯಕರ್ಮವನ್ನ 3 ರೀತಿಯ ನಸ್ಯಕರ್ಮವನ್ನ ಹೇಳಿದೆ. ಆ ರೀತಿ ಮಾಡ್ಕೊಳ್ಳಿ. ಆಮೇಲೆ ಅದು ನಸ್ಯ ಮುಗಿದ ಮೇಲೆ
ಏನ್ ಮಾಡ್ಬೇಕು, ಒಂದ್ ತೆಳುವಾದ ಬಟ್ಟೆ ತಗೋಬೇಕಾ, ಆ ತೆಳುವಾದ ಬಟ್ಟೆಗೆ ತುಪ್ಪ ಹಚ್ಚಿ ಅದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಅದನ್ನ ಈ ರೀತಿ ಸುತ್ತಿಟ್ಕೊಳ್ಬೇಕು. ಸುತ್ತಿಟ್ಕೊಂಡು ಅದಕ್ಕೆ ಊದುಬತ್ತಿ ಹಚ್ಚಿದಂಗೆ ಅದನ್ನ ಹಚ್ಚಿ ಅದರ ಹೊಗೆನ ಅಂತ ಮೂಗಲ್ಲಿ ತಗೊಂಡು ಬಾಯಲ್ಲಿ ಬಿಡ್ಬೇಕು 1-2 ನಿಮಿಷ. ಇದಾದ್ಮೇಲೆ ಇದಕ್ಕೆ ಧೂಮಪಾನ ಅಂತಾರೆ. ಮತ್ತು ಕೊನೆಗೆ 1 ಲೋಟ ಉಗುರು ಬೆಚ್ಚನೆ ನೀರು, ಕುದಿಸಿ ಆರಿಸಿರ್ತಕ್ಕಂಥ ಉಗುರು ಬೆಚ್ಚನೆ ನೀರಿನಲ್ಲಿ 1/2 ಚಮಚ ಸೈಂಧವ ಲವಣ, 1/2 ಚಮಚ ಉಪ್ಪನ್ನ ಅದೇನದು ಅರ್ಶಿನ ಪುಡಿಯನ್ನು ಹಾಕಿ ಗಾರ್ಗಲಿಂಗ್ ಮಾಡೋದು. ನೀರನ್ನು ಬಾಯಿಗೆ ಹಾಕೊಂಡು ಅಂತ ಗಾರ್ಗಲಿಂಗ್ ಮಾಡಿ ಈ ಸ್ಟೆಪ್ಸ್ ಅನ್ನ ಮಾಡ್ಬೇಕು. ಮೊದಲು ಮಸಾಜ್ ಮಾಡಿ, 2ನೇದು ಡ್ರಾಪ್ ಹಾಕಿ, 3ನೇದು ಧೂಮ ತೆಗೆದುಕೊಳ್ಳಿ, 4ನೇದು ಏನ್ ಮಾಡ್ಬೇಕು, ಈ ಒಂದು ನೀರನ್ನ ಮುಕ್ಕಳಿಸೋದು. ಈ ಸ್ಟೆಪ್ಸ್ ಗಳನ್ನ ಫಾಲೋ ಮಾಡಿದ್ರೆ ಕರೆಕ್ಟ್ ಆಗಿ ಖಂಡಿತವಾಗಿಯೂ ನಿಮ್ಮ ಸೀನಿನ ಸಮಸ್ಯೆ ಹೋಗುತ್ತೆ. ಇದನ್ನ ಮನೇಲೆ ಮಾಡ್ಕೊಳ್ಳಿ, ಆಯ್ತಲ್ಲ. ಸ್ಟೆಪ್ ಬೈ ಸ್ಟೆಪ್ ಮೊದಲು ಮಸಾಜ್ ಮಾಡ್ಕೋಬೇಕು 1 5 ನಿಮಿಷ, ಆಮೇಲೆ 1 5 ನಿಮಿಷ ಸ್ಟೀಮ್ ತಗೋಬೇಕು, ಆಮೇಲೆ ಡ್ರಾಪ್ ಹಾಕಿ ಅದನ್ನೆಲ್ಲ ಅಂತ ಕ್ಯಾಕರಿಸಿ ಉಗಿಬೇಕು. 1 5 ನಿಮಿಷ ಟೈಮ್ ಆಗುತ್ತೆ ಅದಕ್ಕೆ. ಆಮೇಲೆ 3ನೇದು ಡ್ರಾಪ್ ಹಾಕೋದು, ಮೊದಲನೇದು ಸ್ಟೀಮ್ ತಗೊಳ್ಳೋದು, ಮಸಾಜ್ ಮಾಡ್ಕೊಳ್ಳೋದು. 5 ಸ್ಟೆಪ್ ಬರ್ತವೆ. ಮೊದಲನೇದು ಮಸಾಜ್ ಮಾಡ್ಕೊಳ್ಳೋದು, 2ನೇದು ಸ್ಟೀಮ್ ತಗೊಳ್ಳೋದು, 3ನೇದು ಡ್ರಾಪ್ ಹಾಕೋದು, 4ನೇದು ಧೂಮ ತೆಗೆದುಕೊಳ್ಳೋದು ಅಂದ್ರೆ ಹೊಗೆ, ಅದೊಂದು 2-3 ನಿಮಿಷ ತಗೊಳ್ಳಿ. 5ನೇದು 1-2-3 ನಿಮಿಷ ನೀರು ಮುಕ್ಕಿಸೋದು. 5 ಸ್ಟೆಪ್ಸ್ಗಳು ಬರ್ತವೆ ಈ ನಶ್ಯಕರ್ಮದಲ್ಲಿ. ಇದನ್ನು ಸರಿಯಾಗಿ ನೀವು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಸೀನಿನ ಸಮಸ್ಯೆ ಪರಿಹಾರ ಕಂಡುಕೊಳ್ಬಹುದು. ಮತ್ತು ವಾತ ಪ್ರಕೃತಿಯಿಂದ ಸೀನು ಬರೋರು ಕಷಾಯದಲ್ಲಿ ಏನ್ ಮಾಡ್ಕೋಬೇಕಂದ್ರೆ 100 ಗ್ರಾಮು ಓಂಕಾಳು, 100 ಗ್ರಾಮು ಧನಿಯಾ, 100 ಗ್ರಾಮ್ ಓಂಕಾಳು, 100 ಗ್ರಾಮ್ ಧನಿಯಾ ಹಾಕಿ ಅದನ್ನ ಪೌಡರ್ ಮಾಡಿ ಇಟ್ಕೊಳ್ಬೇಕು. ಅದನ್ನ 1 ಚಮಚ 2 ಲೋಟ ನೀರಲ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಆ ಕಷಾಯ ಕುಡೀರಿ. ಪಿತ್ತ ಪ್ರಕೃತಿ ಇರೋರು 100 ಗ್ರಾಮ್ ಧನಿಯಾದಲ್ಲಿ 100 ಗ್ರಾಮು ಗರಿಕೆ ಹುಲ್ಲಿನ ಪುಡಿಯಾರು ಹಾಕ್ಬೋದು, 100 ಗ್ರಾಮು ವೀಟ್ ಗ್ರಾಸಿನ ಪುಡಿಯನ್ನಾರು ಹಾಕ್ಬೋದು, 2ರಲ್ಲಿ 1. ಅದನ್ನ ಮಿಶ್ರಣ ಮಾಡಿ ಇಟ್ಕೊಂಡು 2 ಪುಡಿಗಳನ್ನ ಮಿಶ್ರಣ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. 1 ಚಮಚ 2 ಲೋಟ ನೀರಲ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಅದನ್ನ ಶೋಧಿಸಿ ಕುಡಿದ್ರೆ ಪಿತ್ತಜನ್ಯವಾಗಿ ಬರುವ ಈ ಸೀನಿನ ಸಮಸ್ಯೆ ಪರಿಹಾರ. ಹೊಟ್ಟೆಯಲ್ಲಿ ತೆಗೆದುಕೊಳ್ಳಿಕ್ಕೆ ಕಷಾಯ ಮತ್ತು ನಶ್ಯಕರ್ಮ 2 ಮಾಡಿದ್ರೆ ಬೇಗ ವಾಸಿ ಆಗುತ್ತೆ. 3ನೇದು ಕಫಜನ್ಯವಾಗಿ ಏನೋ ಸಮಸ್ಯೆ ಬಂದ್ರೆ 100 ಗ್ರಾಮು ಅರಿಶಿನ, 100 ಗ್ರಾಮ್ ಚಕ್ಕೆ, 100 ಗ್ರಾಮ್ ಹಿಪ್ಪಲಿ, ಆಮೇಲೆ 100 ಗ್ರಾಮ್ ಶುಂಠಿ, 50 ಗ್ರಾಮ್ ಕಾಳು ಮೆಣಸು, ಇವೆಲ್ಲವನ್ನು ಬೆರೆಸಿ ಪುಡಿ ಮಾಡಿ ಇಟ್ಕೊಳ್ಳಿ. ಅದನ್ನ ನಾವೇನ್ ಮಾಡ್ಬೇಕು, ಅರ್ಧ ಚಮಚದಷ್ಟು 2 ಲೋಟ ನೀರಲ್ಲಿ ಕುದಿಸಿ ಅರ್ಧ ಲೋಟ ಇಳಿಸಿ ಅದನ್ನ ಸೇವನೆ ಮಾಡಬೇಕು ಕಫಜನ್ಯವಾಗಿ ಬಂದ್ರೆ. ಹೀಗೆ ವಿಭಿನ್ನ ಪ್ರಕಾರದ ಕಷಾಯಗಳನ್ನು ಕುಡಿಬೇಕಾಗತ್ತೆ, ಎಲ್ಲರೂ ಒಂದೇ ತರದ್ದಲ್ಲ. ಹೀಗೆ ಕುಡಿದಾಗ ನಮ್ಮಲ್ಲಿ ಏನಾಗತ್ತೆ, ಖಂಡಿತವಾಗಿಯೂ ಆ ಸೀನಿನ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಇಷ್ಟು ಮಾಡಿದ್ರೂ ಆಗಿಲ್ಲ, ಅಕಸ್ಮಾತ್ ನಿಮ್ಗೆ ಯಾವ ಪ್ರಕೃತಿ ಇದೆ ಅಂತ ಕನ್ಫ್ಯೂಸ್ ಇದ್ರೆ ನಮ್ಮಲ್ಲಿ ಬಂದು ನಾಡಿ ಪರೀಕ್ಷೆಯನ್ನು ಮಾಡಿಕೊಂಡ್ರೆ ನಿಮ್ಗೆ ಯಾವ ಪ್ರಕೃತಿ ಅಂತ ನಾವು ಹೇಳ್ತೇವೆ. ಅದನ್ನ ನೋಡ್ಕೊಂಡು ಮನೆ ಮದ್ದು ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನಶ್ಯಕರ್ಮ ಚಿಕಿತ್ಸೆನ ನಮ್ಮ ಆಯುರ್ವೇದ ಕೇಂದ್ರದಲ್ಲಿ ಮಾಡ್ಲಾಗ್ತದೆ. ಇನ್ನು ಜಾಸ್ತಿ ನಿಮಗೆ ಆ ಒಂದು ಕೋಲ್ಡ್ ಅಲರ್ಜಿ ತುಂಬಾ ಸಮಸ್ಯೆ ಇದ್ದಾಗ ವಮನ ಮಾಡಿಸ್ಕೊಂಡ್ರೆ ಪರಿಪೂರ್ಣವಾಗಿ ಅದು ಗುಣ ಆಗುತ್ತೆ. ಈ ತರ ಚಿಕಿತ್ಸೆನ, ಪಂಚಕರ್ಮ ಚಿಕಿತ್ಸೆನ ಸರಿಯಾಗಿ ಪ್ರಕೃತಿಯನ್ನ ದೋಷಗಳನ್ನ ಕಂಡಿಡಿದು ಕೊಟ್ರೆ ಶಾಶ್ವತ ಪರಿಹಾರ. ಈ ಸ್ನೀಸಿಂಗ್ಗೆ ತುಂಬಾ ಹಿಂಸೆ ಆಗುತ್ತೆ. ಮೊದಲು ಮನೆ ಮದ್ದು ಮಾಡ್ಕೊಂಡು ನೋಡಿ. ಅದಕ್ಕೆ 100ಕ್ಕೆ 90% ಜನ ಮನೇಲೆ ಸರಿಯಾಗಿ ಬಿಡ್ತಾರೆ, ನಮ್ಮ ಹತ್ರ ಬರೋ ಅವಶ್ಯಕತೆನೇ ಇಲ್ಲ. ಇನ್ನು ಆಗಿಲ್ಲ ಅನ್ನೋರು ಮಾತ್ರ ನಮ್ಮ ಹತ್ರ ಈ ಚಿಕಿತ್ಸೆಗಳನ್ನ ತೆಗೆದುಕೊಳ್ಳೋದ್ರ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.